ಪೀಡಕ ಪ್ರಾಣಿಗಳು, ವಿಶೇಷವಾಗಿ ಪೀಡಕ ಕೀಟಗಳ ವಿರುದ್ಧ ಪ್ರತಿರೋಧವನ್ನು ಬೆಳೆಸೋದು ಮತ್ತೊಂದು ಮುಖ್ಯವಾದಂಥ ಅಂಶ. ಇತ್ತೀಚಿನ ವರ್ಷಗಳಲ್ಲಿ ಪೀಡಕ ಕೀಟಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯ ಇರುವಂಥ ಹೊಸ ಬಗೆಯ ಸಸ್ಯಗಳನ್ನು, ತಳಿಗಳನ್ನು ಪಡೆಯಲಾಗಿದೆ. ಈ ತಳಿಗಳಲ್ಲಿ ನಾವು ನೋಡಬಹುದಾದಂಥ ವೈಶಿಷ್ಟ್ಯ ಏನು ಅಂತಂದರೆ, ಹೊಸ ಲಕ್ಷಣಗಳನ್ನು ಮೈಗೂಡಿಸಿಕೊಂಡಂಥ ಸಸ್ಯಗಳು. ಆ ಲಕ್ಷಣಗಳು ಭೌತಿಕವಾಗಿರ್ಬೋದು ಅಥವಾ ಆಂತರಿಕವಾಗಿರ್ಬೋದು, ಫಿಸಿಕಲ್ ಆರ್ ಫಿಸಿಯಲಾಜಿಕಲ್. ಉದಾಹರಣೆಗೆ, ಗಿಡ ತನ್ನ ಕಾಂಡದ ಸುತ್ತ ಬಿರುಗೂದಲುಗಳನ್ನು ಬೆಳೆಸ್ಕೊಂಡ್ರೆ ಕೀಟಗಳ ಕಾಟ ಕಡಿಮೆ ಆಗುತ್ತೆ. ಅಥವಾ ಹೂವುಗಳಲ್ಲಿ ಮಕರಂದದ ಅಂಶ ಇಲ್ಲದೆ ಹೋದರೆ ಕೀಟಗಳು ಹೂವಿಗೆ ಬರುವ ಸಾಧ್ಯತೆ ಕಡಿಮೆ ಆಗುತ್ತೆ. ಅಥವಾ ಆಸ್ಪಾರ್ಟಿಕ್ ಆ್ಯಸಿಡ್ ಅಂಶವನ್ನು ಹೆಚ್ಚು ಸ್ರವಿಸಿದರೆ ಅದು ಕೀಟಗಳನ್ನು ದೂರ ಇಡುತ್ತೆ. ಸೊ ಇದೇ ಮುಂತಾದ ಅಂಶಗಳನ್ನು ಹೊಸದಾಗಿ ಸಸ್ಯಗಳಲ್ಲಿ ವೃದ್ಧಿಪಡಿಸೋದು. ಇದನ್ನು ಯಾವ ಮಾರ್ಗ ಅನುಸರಿಸಿ ಮಾಡಲಾಗುತ್ತೆ ಅಂತಂದರೆ, ಬಹುತೇಕ ಮ್ಯುಟೇಷನ್ ಬ್ರೀಡಿಂಗ್ನಲ್ಲಿ ಮಾಡಲಾಗುತ್ತೆ, ಅಥವಾ ಹೈಬ್ರಿಡೈಸೇಷನ್ನಲ್ಲಿ ಮಾಡಲಾಗುತ್ತೆ, ಇಲ್ಲವೇ ಇತ್ತೀಚಿನ ವರ್ಷಗಳಲ್ಲಿ ಜೆನೆಟಿಕ್ ಇಂಜಿನಿಯರಿಂಗ್, ತಳಿ ತಂತ್ರಜ್ಞಾನವನ್ನು ಬಳಸಿ ಇದನ್ನು ಸಾಧಿಸಲಾಗುತ್ತೆ. ಮತ್ತೊಂದು ಮುಖ್ಯವಾದ ಅಂಶ ಅಂತಂದರೆ, ಸಸ್ಯಗಳಲ್ಲಿಯ ಪೋಷಕಾಂಶವನ್ನು ಹೆಚ್ಚಿಸುವ ಪ್ರಯತ್ನ. ಇದನ್ನು ಬಯೋಫೋರ್ಟಿಫಿಕೇಷನ್ ಅಂತ ಕರೆಯಲಾಗುತ್ತೆ. ಬಯೋಫೋರ್ಟಿಫಿಕೇಷನ್ ಅಂತ ಸಸ್ಯಗಳಲ್ಲಿರುವ, ಅವುಗಳ ಉತ್ಪನ್ನಗಳಲ್ಲಿರುವ ಪೋಷಕಾಂಶಗಳ ಪ್ರಮಾಣವನ್ನು ಹೆಚ್ಚೋದು. ಅದು ವಿಟಮಿನ್ ಕಂಟೆಂಟ್ ಇರ್ಬೋದು, ಅಥವಾ ಪ್ರೋಟೀನ್ನ ಅಂಶ ಇರ್ಬೋದು, ಅಥವಾ ಕ್ಯಾಲ್ಶಿಯಂ ಮುಂತಾದ ಮಿನರಲ್ನ ಅಂಶ ಇರ್ಬೋದು. ವಿಟಮಿನ್ ಕಂಟೆಂಟ್, ಉದಾಹರಣೆಗೆ ಕ್ಯಾರೆಟ್ ಮತ್ತು ಪಂಪ್ಕಿನ್ನಲ್ಲಿ ವಿಟಮಿನ್ ಕಂಟೆಂಟನ್ನು ಹೆಚ್ಚು ಮಾಡಿರುವಂಥ ಸಸ್ಯಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಪ್ರೋಟೀನ್ ಕಂಟೆಂಟನ್ನು ಹೆಚ್ಚು ಮಾಡಲಾಗಿರುವಂಥ ಲೆಗ್ಯುಮಿನಸ್ ಗಿಡಗಳನ್ನು ಉತ್ಪಾದನೆ ಮಾಡಲಾಗಿದೆ. ಅದೇ ರೀತಿ ಮಿನರಲ್ ಕಂಟೆಂಟ್ ಹೆಚ್ಚಿಗೆ ಇರುವಂಥ ಸ್ಪೈನಾಚ್ ಇರ್ಬೋದು, ಬೀನ್ಸ್ ಇರ್ಬೋದು, ಲೇಡೀಸ್ ಫಿಂಗರ್ ಇರ್ಬೋದು, ಟೊಮ್ಯಾಟೊ ಇರ್ಬೋದು, ಇನ್ನೂ ಅನೇಕ ಬಗೆಯ ಸಸ್ಯಗಳನ್ನು, ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ.